ಓಕೆ, ಇವತ್ತು ನಾವು ಒಂದು ಪೂನಾದಲ್ಲಿ GPRS ಆಫೀಸಲ್ಲಿ ಇದ್ವಿ. ಅವ್ರ ಆಫೀಸ್ ನೋಡೋಣ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅವರು ಯೂತ್ ಫಾರ್ಮರ್ ಹೌದು, ಎಂಟರ್ಪ್ರಿನರ್ ಹೌದು. ಅವ್ರದ್ದು ಎಂಟೈರ್ ಒಂದು 28 ಸ್ಟೇಟ್ ಒಂದು ಬಿಸ್ನೆಸ್ ಇದೆ. ನಾವು ಒಂದು ಸಪೋರ್ಟ್ ಮಾಡ್ತಾ ಇರ್ತೀವಿ ಕರ್ನಾಟಕದಲ್ಲಿ ಬಿಸ್ನೆಸ್ ಅಲ್ಲಿ, ಮತ್ತು ಬೇರೆ ಬೇರೆ ಸ್ಟೇಟಲ್ಲಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಅದು ನಿಮಗೆ ಒಬ್ಬರು ಒಂದು ಡೈರೆಕ್ಟರ್ CEO ಮಾಡ್ತೀನಿ. ಏನು ಏಜಬಲ್ ಪರ್ಸನ್ ಅಲ್ಲ, ಯೂತ್ಸ್ ನಮ್ಮ ಥರನೇ. ಯೂತ್ಸ್ ಇಡೀ ವರ್ಲ್ಡ್ ತಗೊಂಡ್ರೆ ಇಂಡಿಯಾದಲ್ಲೇ ಬಂದು ಯೂತ್ಸ್ ಜಾಸ್ತಿ ಪಾಪ್ಯುಲೇಷನ್ ಇರೋದು. ಯೂತ್ಸ್ ಇತ್ತು ಅಂದರೆ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ನಮ್ಮ ವರ್ಷ ಮತ್ತೆ ಒಬ್ಬರು ಕಾಜಲ್ ಮೇಡಮ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬನ್ನಿ. ಅದಕ್ಕೆ ನಮ್ಮ ಯೂತ್ಸ್ಗೆ ಹೇಳೋದು, ಎಲ್ಲೇ ಒಂದು ಇಂಡಿಯಾ ಲೆವೆಲಲ್ಲಿ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಇಂಗ್ಲೀಷ್ ಮಸ್ಟ್ ಆ್ಯಂಡ್ ಶುಡ್. ಫಾರ್ಮರ್ ಸಮೇತ ಇಂಗ್ಲೀಷ್ ಮಾತಾಡಬೇಕು ಅಂತ ನಿಮಗೆ ಹರ್ಷ ಪಾಟೀಲ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಕಾಜಲ್ ಮೇಡಮ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಬನ್ನಿ ಮಾತಾಡೋಣ. ನಾವು ಲಾಸ್ಟ್ 2 years ಬ್ಯಾಕ್ ಬಂದಾಗ ಅವ್ರು ನಿಮಗೆ ಬಂದಿಲ್ಲ, ಲ್ಯಾಂಗ್ವೇಜ್ ಬಂದಿಲ್ಲ ಅಂದರೂ ಕನ್ನಡಕ ಬಂದು ಒಂದು ಸಪೋರ್ಟ್ ಮಾಡಿಕೊಟ್ಟಿದ್ರು. ನಾನು ಇವರ ರೈತರಿಗೆ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಜಾತಿ ಭಾಷೆ ಯಾವುದೂ ಇಲ್ಲ ಒಂದು ಫಾರ್ಮರ್ಗೆ ಅಂತ, ಎಲ್ಲೇ ಹೋದ್ರೂ ಒಂದು ಸಪೋರ್ಟ್ ಮಾಡ್ತಾರೆ ಅಂತ. ಅವ್ರಿಗೂ ನಮ್ಮ ಎಂಟೈರ್ ಇಂಡಿಯಾದಲ್ಲಿ, ಪೂನಾದಲ್ಲಿ, ಬಾಂಬೆಲಿ ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಮ್ಮ ಹರ್ಷ ಸರ್. ಇವ್ರು ನಮ್ಮ ಹರ್ಷ ಸರ್ ಇವರು. ನೆಕ್ಸ್ಟ್ ಬಂದರೆ ಅವ್ರು ಬಂದು ನಮ್ಮ ಕಾಜಲ್ ಮೇಡಮ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ನಮ್ಮ ಫಸ್ಟ್ ವಿಡಿಯೋ ನೋಡಿರ್ಬೋದು ಲಾಸ್ಟ್ 1 year ಬ್ಯಾಕು. ಇವ್ರು ನಮ್ಮ ಕಾಜಲ್ ಮೇಡಮ್. ಲಾಸ್ಟಿಗೆ ಒಂದು ಪ್ರೋಮೋ ಹೋಗ್ತಾ ಇದೆ ನೋಡ್ಬೋದು. ಇಲ್ಲೊಬ್ರು ನಮಗೆ ಲಕ್ನೋದಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ಸುಮಿತ್ ಅಂತ ಹೇಳಿ. ಇವರು ಬಂದು ಮೈನೇಜ್ ಚಂಡಿಯಾಗೆ ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಲಕ್ನೋದಲ್ಲಿ. ಇಲ್ಲಿ ಮಿಕ್ಕಿದ್ದೆಲ್ಲ ಟೀಮ್ನ ತೋರಿಸ್ತೀನಿ, ತುಂಬ ಜನ ಬರೋಕ್ಕಾಗಿಲ್ಲ. ಇವ್ರು ಬಂದು ಸ್ಟಾಫ್ GPRS ಸ್ಟಾಫ್ ಇದ್ದಾರೆ, ಅವ್ರೆಲ್ಲರೂ ನೋಡ್ಬೋದು. ಅವ್ರದ್ದು ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು ಫಾರ್ಮರ್ದು ಅವ್ರದ್ದೊಂದು ಮರಾಠಿ ಹಿಂದಿಲಿ ಒಂದು ವಿಡಿಯೋ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಎಂಟೈರ್ ಇಲ್ಲಿ ಯಾವ ಥರ ಒಂದು ಫಾರ್ಮರ್ ನಡೆಯುತ್ತೆ ಬಾಂಬೆಲಿ ಅಂತ ಹರ್ಷ ಮತ್ತು ಕಾಜಲ್ ಮೇಡಮ್ ಅವ್ರ ಹತ್ರನೂ ಟ್ರಾವೆಲ್ ಮಾಡೋಣ ಮುಂಬೈ ಪೂರ್ತಿಯ. ನಮಗೆ ಯೂತ್ಸ್ ಬಂದು ಎಲ್ಲ ಥರ ಒಂದು ಸಪೋರ್ಟ್ ಮಾಡ್ತೀನಿ ಅಂತ. ನಮ್ದು ಯೂತ್ರಲ್ಲಿ ಲಕ್ನೋದಲ್ಲಿ ಒಂದು ಸುಮಿತ್ ಸರ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರೆ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಮತ್ತೆ ಒಂದೇ ಮಾತು.